ಹಲೋ ಫ್ರೆಂಡ್ಸ್, ನಾನು ಬಿ ಕೆ ಫ್ರೀ ಕ್ಲಾಸಸ್ಸಿಂದ ಬಾಹುಬಲಿ ಸರ್ ಮಾತಾಡೋದು. ನಿನ್ನೆ BSF HCM ಮತ್ತು ASI ಸ್ಟೈನೋಗ್ರಾಫಿ ಫಿಸಿಕಲ್ ರಿಸಲ್ಟನ್ನು ಅನೌನ್ಸ್ ಆಗಿದೆ. ನಿನ್ನೆ ರಿಸಲ್ಟ್ ಅನೌನ್ಸ್ ಆಗಿದೆ. ಭಾಳಷ್ಟು ಜನ ಎಕ್ಸಾಮ್ ಬರೆದಿದ್ರಿ, ಭಾಳಷ್ಟು ಜನ ಸೆಲೆಕ್ಟ್ ಕೂಡ ಆಗಿದ್ದೀರಿ. ಅದನ್ನು PDF ಕೂಡ ನಿಮ್ಗೆ ಬೇಕಾದರೆ ನಾನು ಸೆಂಡ್ ಮಾಡ್ತೀನಿ. ನಿಮ್ಮ ಎಕ್ಸಾಮ್ ಬರೆದವರು ನಂಬರ್ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ. ಓಕೆ, ಫಿಸಿಕಲ್ ಆಯಿತು. ಇನ್ನು ಪರೀಕ್ಷೆ ಏನಪ್ಪ, ಏನಿರುತ್ತೆ ಅದರೊಳಗೆ, ಟೈಪಿಂಗ್ ಟೆಸ್ಟ್ ಅಂದರೆ ಏನು, ಅಲ್ಲಿ ಏನು ಮಾಡಬೇಕು, ಎಷ್ಟು ಟೈಮಿಂಗ್ ಇರುತ್ತೆ, ಸಿಲೆಬಸ್ ಏನು, ಸ್ವಲ್ಪ ಇದ್ರ ಬಗ್ಗೆ ನೋಡ್ತಾ ಹೋಗೋಣ. ಓಕೆ, ಮತ್ತು ಹೊಸ ಅಪ್ಡೇಟಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಆದಮೇಲೆ ನಿಮಗೆ ಏನಪ್ಪ ನೋಟಿಫಿಕೇಷನ್ ಬರುತ್ತೆ. ಓಕೆ, ಡನ್. ನೆಕ್ಸ್ಟ್ ಈಗ ನೋಡಿರಿ, ನಿನ್ನೆ ಬಿಟ್ಟಂತಹ BSF HCM ದೈಹಿಕ ಪರೀಕ್ಷೆಯಲ್ಲಿ ಫಲಿತಾಂಶ ಪ್ರಕಟ ಆಯಿತು. ಇನ್ನು ನೆಕ್ಸ್ಟ್ ಏನು, ಆನ್ಲೈನ್ ಪರೀಕ್ಷೆ ಇರುತ್ತೆ. ಓಕೆ, ಅದಾದ ನಂತರ ನಿಮಗೆ ನಿನ್ನೆ ಒಟ್ಟು ಎಷ್ಟಾಗ್ಯಾರಪ್ಪ, 2,75,567 ಅಭ್ಯರ್ಥಿಗಳು ಎರಡನೇ ಹಂತದ ಆನ್ಲೈನ್ ಪರೀಕ್ಷೆಗೆ ಸೆಲೆಕ್ಟ್ ಆಗಿರಿ. ಓಕೆ ಅಂತ ಭಾಳಷ್ಟು ಜನನ ಸೆಲೆಕ್ಟ್ ಮಾಡ್ಯಾರ ಪರೀಕ್ಷೆಯಲ್ಲಿ. ಓಕೆ, ನೆಕ್ಸ್ಟು ASI ಸ್ಟೈನೋವಲ್ಲಿ ಕಾನ್ಸ್ಟೇಬಲ್ ಸ್ಟೈನೋ ಟೋಟಲಿ 8,526 ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಓಕೆ, ಅದೇ ರೀತಿ HC ಒಳಗೆ ಎಷ್ಟಾಗೈತೆ ರೀ, ಹವಾಲ್ದಾರ್ ಕ್ಲರ್ಕ್ ಕೂಡ ಇಲ್ಲಿ 2,67,000 ಚಿಲ್ಲರೆ ನೀವು ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಓಕೆ, ಡನ್. ಈಗ ಸರ್ PDF ಅಲ್ಲಿ ಏನಿರುತ್ತೆ, ಫಸ್ಟಿಗೆ ಅದನ್ನು ನಿನ್ನೆ ಏನು ಬಿಟ್ಟಿದಾರಲ್ಲ ಅದನ್ನು ಸ್ವಲ್ಪ ತೋರಿಸ್ತೀನಿ. ಯಾರಿಗಾದ್ರೂ ಬೇಕಾದ್ರೆ ನೀವು ಮೆಸೇಜ್ ಹಾಕಿರಿ, ನನ್ನ ನಂಬರ್ ಐತಲ್ಲ ಆ ನಂಬರ್ಗೆ ನೀವು ಮೆಸೇಜ್ ಹಾಕಿರಿ, ನಾನು ನಿಮಗೆ PDF ಅನ್ನು ಸೆಂಡ್ ಮಾಡ್ತೀನಿ. ನೀವು ಅದರಲ್ಲಿ ನೀವು ಎಕ್ಸಾಮ್ ಬರೆದವ್ರು ಏನು ಮಾಡಿರಿ, ಅಲ್ಲಿ ಸರ್ಚ್ ಮಾಡ್ಕೋಬೋದು. ಓಕೆ ಓಕೆ ನೋಡಿರಿ, ಈಗ ನಿನ್ನೆ ಬಿಟ್ಟಂತಹ ಇದು ಒಂದು ರಿಸಲ್ಟ್ ಆಗೈತಿ. ರೋಲ್ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಶಾರ್ಟ್ ಲಿಸ್ಟೆಡ್, ಅಂದರೆ ರೋಲ್ ನಂಬರ್ ಪ್ರಕಾರ ನಿಮ್ಮದು ಶಾರ್ಟ್ ಲಿಸ್ಟೆಡ್ ಮಾಡ್ಯಾರ. ಯಾವಾಗ ಕಾಲ್ ಆಗಿತ್ತು, ಏನೆಲ್ಲ ನೋಟಿಫಿಕೇಷನ್, ಎಷ್ಟೆಷ್ಟು ಸೆಲೆಕ್ಟ್ ಆಗ್ಯಾರ, ಈಗ ಆಲ್ರೆಡಿ ಹೇಳಿದ್ದು ಇಲ್ಲಿ ಕೂಡ ಕೊಟ್ಟಾರ. ಇಲ್ಲಿ ಒಂದು ಲೈನ್ ಕೊಟ್ಟಾರ, ಏನು ಕೊಟ್ಟಾರ ಅಂತಂದ್ರೆ, ಪ್ರವಿಷನಲಿ ಆ್ಯಂಡ್ ಟೆಂಪ್ರವರಿ ಶಾರ್ಟ್ ಲಿಸ್ಟೆಡ್ ಫಾರ್ ಸೆಕೆಂಡ್ ಸೆಲೆಕ್ಟೆಡ್ ಫೇಸ್. ಅಂದ್ರೆ ಈಗ ನೀವು ಫೈನಲ್ ಸೆಲೆಕ್ಟ್ ಆಗಿರೋಂಗಿಲ್ಲ, ಇನ್ನೂ ಟೆಸ್ಟ್ ಇರುತ್ತಲ್ಲ ಅದರ ಮೂಲಕ ನಿಮ್ದು ಸೆಲೆಕ್ಟ್ ಆಗುತ್ತೆ. ಓಕೆ, ಡನ್. ನೋಡಿರಿ, ಈ ರೀತಿ ನಿಮ್ಮದು ಸುಮಾರು ಪೇಜಸ್ ಅದಾವ. ಸೊ ಅವುಗಳನ್ನೆಲ್ಲ ನೀವು ನೋಡ್ತಾ ಹೋದ್ರೆ ನಿಮ್ಮದು ಇಲ್ಲಿ ನೀವು ಸರ್ಚ್ ಅಂತ ಕೊಟ್ಟರೆ ಮೇಲೆ ಆಪ್ಷನ್ನು, ಇಲ್ಲಿ ನಿಮ್ಮ ನಂಬರ್ ಸರ್ಚ್ ಟೈಪ್ ಮಾಡಿದ್ರೆ ನಿಮ್ಮದು ಎಲ್ಲಿ ನೀವು ಸೆಲೆಕ್ಟ್ ಆಗಿದ್ರಪ್ಪ ಅಂತಂದ್ರೆ ನಿಮ್ಮದು ನಂಬರನ್ನು ತೋರಿಸುತ್ತೆ. ಓಕೆ, PDF ಬೇಕಾದರೆ ನೀವು ನನಗೆ ಮೆಸೇಜ್ ಹಾಕಿರಿ, ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಓಕೆ, ಡನ್. ನೆಕ್ಸ್ಟ್ ನಾವು ಏನು ನೋಡಬೇಕಪ್ಪ, ನೆಕ್ಸ್ಟ್ ಪ್ರೊಸೀಜರ್ ಏನು, ಎಕ್ಸಾಮ್ ಅಂತ ಹೇಳ್ತೀವಿ. ಓಕೆ, ರಿಟರ್ನ್ ಟೆಸ್ಟ್ ಅಂತ ಹೇಳ್ತೀವಿ. ಓಕೆ, ಟೆಸ್ಟು ಇಲ್ಲಿ ಟೆಸ್ಟಲ್ಲಿ ಏನೇನಿರುತ್ತಪ್ಪ ಅಂತೇಳಿ ಫಸ್ಟಿಗೆ ನಿಮಗೆ ಗೊತ್ತಿರಬೇಕು, ಹೌದಾ? ಟೆಸ್ಟಲ್ಲಿ ಸಬ್ಜೆಕ್ಟ್ಗಳನ್ನು ಫಸ್ಟ್ ಹೇಳ್ತಾ ಹೋಗ್ತೀನಿ. ಜನರಲ್ ಇಂಟೆಲಿಜೆನ್ಸ್, GK ನಿಮಗೂ 20 ಕ್ವಶನ್ಸ್ ಇರುತ್ತೆ. ಅದೇ ರೀತಿ ಏನಿರುತ್ತಪ್ಪ, ನ್ಯೂಮಿರಿಕಲ್ ಆ್ಯಂಪ್ಲಿಟ್ಯೂಡ್ ಅಲ್ಲಿ ಮ್ಯಾಥ್ಸ್ ಸಂಬಂಧಪಟ್ಟಂತೆ 20 ಕ್ವಶನ್ಸ್ಗಳಿರ್ತವೆ. ಆಮೇಲೆ ಇಂಗ್ಲೀಷ್ ಹಾಗೂ ಹಿಂದಿ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಂತೆ 20. ಆಮೇಲೆ ಕ್ಲಾರಿಕಲ್ ಆ್ಯಂಪ್ಲಿಟ್ಯೂಡ್ ಅಂತೇಳಿ ಬರುತ್ತವೆ, ಇದರಲ್ಲಿ 20 ಪ್ರಶ್ನೆಗಳು. ಲಾಸ್ಟಿಗೆ ಏನು ಬರುತ್ತೆ ರೀ, ಕಂಪ್ಯೂಟರ್ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಅಂತೇಳಿ ಇಲ್ಲಿ 20 ಕ್ವಶನ್ಗಳು. ಟೋಟಲ್ ನಮಗೆ ಎಷ್ಟು ಕ್ವಶನ್ಸ್ ಆದವಪ್ಪ, 100 ಕ್ವಶನ್ಸ್ ಆದವು. ಒಂದು ಕ್ವಶನ್ಕ್ಕೆ 1 ಮಾರ್ಕು. ಟೋಟಲ್ ಎಷ್ಟಾಯಿತು, 100 ಮಾರ್ಕ್ಸ್ ಕ್ವಶನ್ಸು. ಓಕೆ, ಡನ್. ಇನ್ನು ಸರ್ ನೆಗೆಟಿವ್ ಮಾರ್ಕ್ಸ್ ಅಂತಂದರೆ ಏನಾದರೂ ಇದೆ, ಏನು ಇದೆ, ನೆಗೆಟಿವ್ ಮಾರ್ಕ್ಸ್ ಏನಿರಪ್ಪ, -0.25 ಮಾರ್ಕ್ಸ್ ಅದ ನೆಗೆಟಿವ್ ಮಾರ್ಕ್ಸ್. ಓಕೆ, ಡನ್. ಆಮೇಲೆ ಈ ಟೆಸ್ಟಿಗೆ ಸರ್ ಟೈಮಿಂಗ್ ಎಷ್ಟು, 100 ಕ್ವಶನ್ಸ್ ಇರ್ತವೆ, 100 ಮಾರ್ಕ್ಸ್ ಅಂತಂದ್ರೆ ಟೋಟಲ್ ಟೈಮಿಂಗ್ ಏನೈತಪ್ಪ ಅಂತಂದ್ರೆ 1 hour 40 minutes ನಿಮಗೆ ಟೈಮಿಂಗು. ಎಷ್ಟದ ರೀ, 1 hour 40 minutes ಟೈಮಿಂಗು. ದಿಸ್ ಈಸ್ ಎಕ್ಸಾಮ್ ಟೈಮಿಂಗ್. ಓಕೆ, ಡನ್. ಇದು ಪಾಸ್ ಆದ್ರಿ ಅಂತಂದ್ರೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಟೈಪಿಂಗ್ ಟೆಸ್ಟ್ ಇರುತ್ತೆ. ಟೈಪಿಂಗ್ ಟೆಸ್ಟ್ ಒಳಗೆ ಒಂದು ಇಂಗ್ಲೀಷ್ ಆರ್ ಹಿಂದಿ ಎರಡರೊಳಗೆ ನೀವು ಟೈಪ್ ಮಾಡಬೇಕಾಗತ್ತೆ. ಏನು ಟೈಪ್ ಮಾಡಬೇಕು, ವರ್ಡ್ಸನ್ನು ಹೆಂಗೆ ರೀ, 30 ಓಕೆ ಏನಿದೆ ಟೈಪಿಂಗ್. ಓಕೆ ನೋಡಿ, 35 ವರ್ಡ್ ಪರ್ ಮಿನಿಟ್ ಇನ್ ಇಂಗ್ಲೀಷ್
ಇಂಗ್ಲೀಷ್ ಒಳಗೆ ನೀವು ಟೈಪ್ ಮಾಡ್ತಿದ್ದೀರಂದ್ರೆ 35 ಶಬ್ದಗಳನ್ನು 1 ನಿಮಿಷಕ್ಕೆ ಟೈಪ್ ಮಾಡಿ ಪರ್ ಮಿನಿಟ್ ಅಂತ ನೋಡಿ. 1 ನಿಮಿಷಕ್ಕೆ ಎಷ್ಟು ಮಾಡ್ಬೇಕ್ರಿ? 35 ಶಬ್ದಗಳನ್ನು ಮಾಡಬೇಕು. ಇಲ್ಲಿ ಸರ್ ನಾ ಹಿಂದಿ ಒಳಗೆ ಮಾಡ್ತೀನಿ ಅಂತಂದ್ರೆ 30 ವರ್ಡ್ ಪರ್ ಮಿನಿಟ್. ಇದು ಹಿಂದಿ ಒಳಗೆ ಮಾಡೋರಿಗೆ. ಅಂದ್ರೆ ಇಂಗ್ಲೀಷ್ ಒಳಗೆ ಮಾಡಿದರೆ ಒಂದು 5 ಶಬ್ದಗಳು ಜಾಸ್ತಿ, ಹಿಂದಿ ಒಳಗೆ ಮಾಡಿದರೆ ಒಂದು 5 ಕಮ್ಮಿ ಐತಿ. ಓಕೆ, ಇಷ್ಟು ನೀವು ಮಾಡ್ಬೇಕಂತಂದ್ರೆ ಅವರು ಟೈಮಿಂಗ್ ಎಷ್ಟು ಕೊಡ್ತಾರಂತಂದ್ರೆ 10 ಮಿನಿಟ್ಸ್ ಇರುತ್ತೆ. ಓಕೆ, ದಿಸ್ ಈಸ್ ಪ್ರೊಸೆಸ್. ಗೊತ್ತಾಯ್ತಲ್ಲ? ಟೈಪಿಂಗ್ ಟೆಸ್ಟು ವೆರಿ ಇಂಪಾರ್ಟೆಂಟು. ಅದಕ್ಕಿಂತ ಮುಂಚೆ ನಿಮಗೇನಪ್ಪ ವೆರಿ ಇಂಪಾರ್ಟೆಂಟು ಇದು ಎಕ್ಸಾಮ್ ಇರುತ್ತಲ್ಲ ಟೆಸ್ಟು, ಅದು ಇಂಪಾರ್ಟೆಂಟ್. ಓಕೆ, ಭಾಳಷ್ಟು ಜನ ಸೆಲೆಕ್ಟ್ ಆಗಿರಿ, ಚೆಕ್ ಮಾಡ್ಕೊರಿ. PDF ಬೇಕಾದ್ರೆ ನಾನು ನಿಮಗೆ ಏನು ಮಾಡ್ತೀನಿ, ಸೆಂಡ್ ಮಾಡ್ತೀನಿ. ನಂಬರಿಗೆ ಮೆಸೇಜ್ ಹಾಕಿರಿ. ಅದೇ ರೀತಿ ಮತ್ತು SSC MTS ಇದ್ರ ಬಗ್ಗೆ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಯಾರು ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ನೋಡ್ಕೊತ ಹೋಗ್ರಿ. SSC GD ಆದಷ್ಟು ಬೇಗ ನಿಮ್ಮದು ನೋಟಿಫಿಕೇಷನ್ ನೆಕ್ಸ್ಟ್ ಮಂತಲ್ಲಿ ಇದೆ, ಅದು ಕೂಡ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿ. ಓಕೆ, ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿ ಆಗ್ತೀನಿ. ಜೈ ಹಿಂದ್.